ಶ್ರೀರಂಗಪಟ್ಟಣದ ಆಂಜನೇಯನ ದೇವಸ್ಥಾನ ಒಡೆದು ಮಸೀದಿ ಕಟ್ಟಿದ ಅಂತ ಗೊತ್ತಾಯಿತು. ನಮಗೂ ನಿಮಗೂ ಪಾಂಡಿಲಿ ಇರೋದೆಲ್ಲ ಪರ್ಷಿಯನ್ ಶಬ್ದ ಅಂತ ಗೊತ್ತಾಗ್ತಿರೋದು ಈಗ. ಅದಕ್ಕೆ ಮುಂಚೆ ಅದು ನಾವು ಕನ್ನಡ ಶಬ್ದ ಅಂತ ಪುಟ್ಟ ಹುಡುಗರೆಲ್ಲ ಅನ್ಕೊಂಡಿದ್ವಿ. ಪಾಣಿ ಅಂದರೆ ಕನ್ನಡ, ಶಿರಸ್ತದಾರ ಅಂದರೆ ಕನ್ನಡ, ಇವೆಲ್ಲ ಅನ್ಕೊಂಬಿಟ್ಟಿದ್ವಿ. ಅಂದರೆ ಟಿಪ್ಪು ಇಂಥವನ್ನೆಲ್ಲ ತಂದಿದ್ದು, ಕನ್ನಡನ ಕೊಂದಿದ್ದು ಟಿಪ್ಪು ಅಂತ ಈಗ ತಾನೇ ಗೊತ್ತಾಗ್ತಿರೋದು. ಕೂರ್ಗಲ್ಲಿ ಅಲ್ಲಿ ಹಿಂದೂಗಳನ್ನ ಬಲವಂತವಾಗಿ ಕೇರಳ ಮತ್ತು ಕೂರ್ಗಲ್ಲಿ ಕನ್ವರ್ಟ್ ಮಾಡ್ದೆ, ಕನ್ವರ್ಟ್ ಆಗದಿರೋರನ್ನೆಲ್ಲ ಕೊಲೆ ಮಾಡ್ದೆ ಅಂತ ಗೊತ್ತಾಗ್ತಿರೋ ಸತ್ಯ ಆಚೆ ಬರ್ತಿರುವಂಥದ್ದು. ಮತ್ತು ಬೇರೆಯವರೆಲ್ಲ ತಂದಿರೋದು, ಟಿಪ್ಪು ಸುಲ್ತಾನ್ ಸ್ವತಃ ಬರೆದಿರುವಂಥ ಬ್ರಿಟಿಷ್ ಲೈಬ್ರರಿಯಲ್ಲಿ ಇರುವಂಥ ಪತ್ರಗಳ ಮೂಲಕನೇ ನಮ್ಗೆ ಗೊತ್ತಾಗ್ತಿದೆ. ಅಂಥವ್ರ ಪ್ರತಿಮೆಯನ್ನ ಶ್ರೀರಂಗಪಟ್ಟಣ ಅಥವಾ ಮೈಸೂರಲ್ಲಿ ಸ್ಥಾಪನೆ ಮಾಡ್ತೀವಿ 100 ಅಡಿ ಅಂತ ಹೇಳ್ತಾರೆ ಸರ್. ಹೇಳಿದ 108 ಅಡಿದು ಕೆಂಪೇಗೌಡರು ಮಾಡಿದ್ರೆ 110 ಅಡಿದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್. ನೋಡಿ, ಈ ದುರಾದೃಷ್ಟ ಈ ದೇಶದ್ದು ಅಂದರೆ ಕೆಂಪೇಗೌಡರು ತಾಂಡು ಟಿಪ್ಪು ಸುಲ್ತಾನ್ ಕಂಪೇರ್ ಮಾಡ್ತಿರುವಂಥ. ಕೆಂಪೇಗೌಡರು ಈ ದೇಶದ ಎಲ್ಲರೂ ಚೆನ್ನಾಗಬೇಕು ಅಂತ ಕೆಲಸ ಮಾಡಿರುವಂಥವ್ರು. ದೇಶ 200 ವರ್ಷ ಬಿಟ್ಟು ಹೇಗಿರಬೇಕು ಅಂತ ಯೋಚನೆ ಮಾಡಿದಂಥವ್ರು. ಟಿಪ್ಪು ಸುಲ್ತಾನ್ ಈ ದೇಶದಲ್ಲಿ ಏನೇನು ಮಾಡಿದ್ದಾನೆ ಅಂತ ಗೊತ್ತಾದ್ಮೇಲೂ ಅಂಥವ್ರು ಇಟ್ಕೊಂತಾರೆ ಅಂದರೆ ಅವರ ಮಾನಸಿಕತೆ ಏನಿದೆ ಅಂತ ಈ ದೇಶದ ಜನ ಅರ್ಥ ಮಾಡ್ಕೋಬೇಕು. ಟಿಪ್ಪು ಸುಲ್ತಾನ್ ತರಬೇಕು ಅಂತ ಹೊರಟಂಥವ್ರು ನ್ಯಾಚುರಲ್ ಅವ್ರಿಗೇನು ಈ ದೇಶದಲ್ಲಿ ಮತ್ತೊಮ್ಮೆ ಟಿಪ್ಪು ಸುಲ್ತಾನ್ ಬಯಸಿದಂಥ ರಾಷ್ಟ್ರ ಆಗಬೇಕು ಅಂತ.